ಎಲ್ಲರಿಗೂ ನಮಸ್ಕಾರ. ಮೈ ಫುಡ್ ಆ್ಯಂಡ್ ಸ್ಪಿರಿಚುಯಾಲಿಟಿ ಚಾನಲ್ಗೆ ಸ್ವಾಗತ. ಜೈ ಶ್ರೀಕೃಷ್ಣ. ಕೃಷ್ಣ ಮುಂದೆ ಜಗದ್ಗುರು. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳು. ಮತ್ತೊಮ್ಮೆ ಸ್ನೇಹಿತರೆ, ಇವತ್ತು ನಾನೊಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ತುಂಬ ಅದ್ಭುತವಾದಂಥ ಸ್ತೋತ್ರ ಇದು. ಈ ಸ್ತೋತ್ರವನ್ನು ನಾಳೆ ಕೃಷ್ಣ ಜನ್ಮಾಷ್ಟಮಿ ಪೂಜೆ ಆದ ನಂತರ ಸಂಕಲ್ಪಪೂರ್ವಕವಾಗಿ ಆ ಕೃಷ್ಣ ಪರಮಾತ್ಮನ ಹತ್ರ ನಮ್ಮ ಇಚ್ಛೆರ ಆಗಿರಲಿ ಅಥವಾ ನಮ್ಮ ಕಷ್ಟನ ಆಗಿರಲಿ ಆ ಭಗವಂತನ ಹೇಳ್ಕೊರಿ, ನನಗೆ ಈ ಥರದ್ದೊಂದು ಕಷ್ಟ ಐತಿ ದೂರ ಮಾಡಂತ. ಅಥವಾ ಮದುವೆ ಆಗಿರಲ್ಲ, ಮಕ್ಕಳಾಗಿರಲ್ಲ, ಏನೋ ಜಾಬ್ಗೋಸ್ಕರ ಹುಡುಕಾಡ್ತಿರ್ತೀರಿ, ಪ್ರತಿಯೊಬ್ಬರು ಆ ಕೃಷ್ಣ ಪರಮಾತ್ಮನಿಗೆ ಪರಮಾತ್ಮ ನನ್ನ ಸಂಕಷ್ಟ ದೂರ ಮಾಡು ಅಂತ ಕೇಳಿಕೊಂಡು ಈ ಮಂತ್ರವನ್ನು 3 ಸಾರಿ ಹೇಳ್ರಿ. ಹಂಗೆ ಪ್ರತಿದಿನವೂ ಒಂದು 3 ಸಾರಿ ಹೇಳ್ರಿ. ಬೆಳಗ್ಗೆ ಸ್ನಾನ ಆದ ತಕ್ಷಣ ಟೈಮ್ ಸಿಕ್ಕರೆ ಹೇಳ್ಕೊರಿ, ಇಲ್ಲಾಂದರೆ ಸಾಯಂಕಾಲ ದೀಪ ಹಚ್ಚಿದ ನಂತರ ಪ್ರತಿಯೊಬ್ಬರು ಹೇಳ್ಕೊಬೋದು. ಯಾರ್ದು ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಏನೂ ಭೇದ ಭಾವ ಇಲ್ಲ. ಆ ದಯಾಳು ಆದ ಶ್ರೀಕೃಷ್ಣ ಪರಮಾತ್ಮ ಎಲ್ಲರ ಕಷ್ಟವನ್ನು ದೂರ ಮಾಡ್ತಾನೆ. ಕೃಷ್ಣ ಅಂದ್ರನ್ನ ಕಷ್ಟ ದೂರ ಮಾಡುವಂಥ ಕೃಷ್ಣ ಪರಮಾತ್ಮನ ನಾವು ಪ್ರತಿದಿನ ಪಠನೆ ಮಾಡೋದ್ರಿಂದ, ಪ್ರಾರ್ಥನೆ ಮಾಡೋದ್ರಿಂದ ನಮ್ಮ ಸಮಸ್ತ ಕಷ್ಟಗಳನ್ನು ದೂರ ಮಾಡ್ತಾನೆ. ಆದರೆ ಭರವಸೆ ಬಹಳ ಮುಖ್ಯ. ಭರವಸೆಯನ್ನು ಕಳ್ಕೋಬಾರ್ದು ನಾವು. ಆ ಭರವಸೆಯಿಂದ ಕೃಷ್ಣನ ಪ್ರಾರ್ಥನೆ ಮಾಡಿದ್ರೆ ಅವ ಯಾವತ್ತೂ ಇಲ್ಲ ಅನ್ನಲ್ಲ, ನಮಗೆ ವರ ಕೊಟ್ಟೇ ಕೊಡ್ತಾರೆ. ನೀವು ಭರವಸೆಯಿಂದ, ಭಕ್ತಿಯಿಂದ ಆ ಕೃಷ್ಣ ಪರಮಾತ್ಮನ ನಾಳೆ ಪ್ರಾರ್ಥನೆ ಮಾಡಿಕೊಂಡು ಈ ಸ್ತೋತ್ರವನ್ನು 3 ಸಾರಿ ಹೇಳಿ. ಪ್ರತಿದಿನವೂ ನಿಮ್ಮ ಇಚ್ಛೆ ಈಡೇರುವವರೆಗೆ ಹೇಳಿದ್ರೆ ಭಾಳ ಒಳ್ಳೆಯದು. ಬರೀ ಸ್ತೋತ್ರ ಯಾವ ಥರ ಐತೆ ಅಂತ ನೋಡೋಣ. ಅನಘಂ ವಾಮನಂ ಶೌರಿಂ ಗೋವಿಂದಂ ಪುರುಷೋತ್ತಮಂ ವಾಸುದೇವಂ ಋಷಿಕೇಶಂ ಮಾಧವಂ ಮಧುಸೂದನಂ ದಾಮೋದರಂ ಪದ್ಮನಾಭಂ ಕೇಶವಂ ಗರುಡಧ್ವಜಂ ಗೋವಿಂದಂ ಅಚ್ಯುತಂ ಕೃಷ್ಣಂ ಅನಂತಂ ಅಪರಾಜಿತಂ ಅಧೋಕ್ಷಜಂ ಜಗದ್ಬೀಜಂ ಸರ್ಗಸ್ಥಿತ್ಯಂತಕಾರಿಣಿಂ ಅನಾದಿನಿಧನಂ ವಿಷ್ಣುಂ ದೇವದೇವಂ ತ್ರಿವಿಕ್ರಮಂ ನಾರಾಯಣಂ ಚತುರ್ಬಾಹುಂ ಶಂಖಚಕ್ರ ಗದಾಧರಂ ಪೀತಾಂಬರಧರಂ ಸೌಮ್ಯಂ ವನಮಾಲಾ ವಿಭೂಷಿತಂ ಶ್ರೀವತ್ಸವಕ್ಷಸಂ ಶ್ರೀಶಂ ಶ್ರೀಧರಂ ಶ್ರೀಪತಿಂ ಹರಿಂ ಉಪೇಂದ್ರಂ ದೇವಕೀ ಸೂನುಂ ಪ್ರಣಮಾಮಿ ರಮಾಪತಿಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ನಮಸ್ತುಭ್ಯಂ ಜಗನ್ನಾಥ ದೇವಕೀತನೆ ಪ್ರಭೋ ವಾಸುದೇವಾತ್ಮಜಾನಂತ ಯಶೋದಾನಂದವರ್ಧನ ಗೋವಿಂದ ಗೋಕುಲಾಧಾರ ಗೋಪಿಕಾಂತ ನಮೋಸ್ತುತೆ. ಶ್ರೀಕೃಷ್ಣಾಯ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. ಈ ಸ್ತೋತ್ರವನ್ನು ಭಕ್ತಿ ಶ್ರದ್ಧೆಯಿಂದ ಭರವಸೆ ಇಟ್ಟು ಹೇಳ್ರಿ. ಆ ಶ್ರೀಕೃಷ್ಣ ಪರಮಾತ್ಮ ಎಲ್ಲರ ಆಶೆ ಆಕಾಂಕ್ಷೆಗಳನ್ನು ಈಡೇರಿಸ್ತಾನೆ. ಏನೇ ಕಷ್ಟ ಇದ್ದರೂ ಆ ಕಷ್ಟವನ್ನು ದೂರ ಮಾಡ್ತಾನೆ. ನಮ್ಮ ಒಂದು ಭರವಸೆ ಬಹಳ ಮುಖ್ಯ ಸ್ನೇಹಿತರೆ. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಶುಭಾಶಯಗಳು. ಮತ್ತೊಮ್ಮೆ ಥ್ಯಾಂಕ್ಸ್ ಫಾರ್ ವಾಚಿಂಗ್. ಜೈ ಶ್ರೀಕೃಷ್ಣ.